ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ಕಾಳು ಮೆಣಸಿನ ರಸಮ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಇದು ತುಂಬ ಹೆಲ್ತಿ ಆಗಿರುವಂಥ ರಸಮ್, ಊಟದಲ್ಲಿ ರುಚಿ ಕೂಡ ಹೌದು, ಹಾಗೆ ಇದು ಆರೋಗ್ಯಕರವಾಗಿಯೂ ಕೂಡ ಇದು ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಕಡಿಮೆ ಇಂಗ್ರೀಡಿಯೆಂಟಲ್ಲಿ ಆಗಿಬಿಡುತ್ತೆ ಸ್ನೇಹಿತರೆ. ಈ ಒಂದು ಕೆಟ್ಟೋಗಿರುವಂಥ ವಾತಾವರಣದಲ್ಲಿ ಇದನ್ನು ನಾವು ವಾರದಲ್ಲಿ 2 ಸರ್ತಿ ಮಾಡ್ಕೊಂಡು ಕುಡಿಬೇಕು. ತುಂಬಾ ಒಳ್ಳೆಯದು. ಚಿಕ್ಕವರಿಂದ ದೊಡ್ಡವರವರೆಗೂ ಇದನ್ನು ಕೊಡ್ಬೋದು. ಸೊ ಬನ್ನಿ ಇದನ್ನು ಹೇಗೆ ಮಾಡೋದು, ಮಾಡುವ ವಿಧಾನ ಏನು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾವಿಲ್ಲಿ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನ ಸಪ್ರೇಟಾಗಿ ಜಜ್ಜಬೇಕು. ಇದನ್ನು ಸ್ವಲ್ಪ ತರ್ತರಿಯಾಗಿ ಈ ರೀತಿಯಲ್ಲಿ ಜಜ್ಜಬೇಕು. ನಂತರ ಇವಾಗ ನಾವು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಅದನ್ನು ಕೂಡ ಸಪ್ರೇಟಾಗಿ ಈ ರೀತಿಯಲ್ಲಿ ಜಜ್ಜಿಟ್ಕೊಳ್ಬೇಕು. ಒಟ್ಟಿಗೆ ಮಾಡ್ಕೋಬಹುದು, ಬಟ್ ಅದು ಸಣ್ಣಗಾಗಲ್ಲ. ಜೀರಿಗೆ ಹಾಗೂ ಕಾಳು ಮೆಣಸು ಈ ರೀತಿಯಲ್ಲಿ ಮಾಡಿಟ್ಕೊಳ್ಬೇಕು ನಾವು. ಇಲ್ಲಿ ನಾನು 1 ಮುಷ್ಟಿಯಷ್ಟು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೀವು ಬೇಗ ಮಾಡ್ಕೊಳ್ಳೋದಿತ್ತು ಅಂದರೆ ಬಿಸಿನೀರಲ್ಲಿ ನೆನೆಸಿಡಿ. ಈಗ ನಾನು ಇದರ ಒಂದು ಪಲ್ಪ್ನ ತೆಕ್ಕೊಳ್ತಾ ಇದ್ದೀನಿ. ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ನೀವು ಹುಳಿನ ಸೇರಿಸ್ಕೊಳ್ಬಹುದು. ಈಗ ನೋಡಿ, ನಾನು ಎಲ್ಲನೂ ಪಲ್ಪ್ನ ತಕ್ಕೊಂಡಿದ್ದೀನಿ ಹುಣಸೆ ಹಣ್ಣಿಂದು. ಈಗ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 4 ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನನಗೆ ರೆಡಿ ಆದ ತಕ್ಷಣ 3 ಲೋಟದಷ್ಟು ಸಿಗುತ್ತೆ. ಇವಾಗ ನಾವು ಈ ನೀರಿಗೆ ಜಜ್ಜಿಟ್ಟಿರುವಂಥ ಒಂದು ಸಾಮಗ್ರಿನ ಹಾಕ್ಕೊಂಡು ಅದರಲ್ಲಿ ಇವಾಗ ಫ್ರೆಶ್ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಆಗಿರುವಂಥ ಕರಿಬೇವು ಸೊಪ್ಪು ಕಡ್ಡಿ ಸಮೇತವಾಗಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ 1/4 ಚಮಚದಷ್ಟು ಅರಿಶಿನ ಹಾಕ್ಕೊಳ್ಳೋಣ. ನಂತರ ಇದರಲ್ಲಿ ರುಚಿಗೆ ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಲ್ಲಿ ನಾನು ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಬಿಟ್ಟು ಇದನ್ನು ಬೇಯೋದಕ್ಕೆ ಬಿಡಬೇಕು. 5ರಿಂದ 10 ನಿಮಿಷವರೆಗೂ ಬೇಯಬೇಕು. ಯಾಕಂದರೆ ಇದರಲ್ಲಿರುವಂಥ ಒಂದು ಫ್ಲೇವರ್ಸ್ ಅನ್ನೋದು ನಮಗೆ ಈ ಒಂದು ರಸಮಲ್ಲಿ ಬಿಡಬೇಕು. ಇದನ್ನು ನಾವು ಹಾಗೆ ಬೇಯಿಸಬಾರ್ದು, ಮುಚ್ಚಳ ತೆಗೆದು ಇದನ್ನು ಮುಚ್ಚಳ ಮುಚ್ಚಿ 5ರಿಂದ 10 ನಿಮಿಷ ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿಯಲ್ಲಿ ಬೇಯುವಾಗ ಘಮ ಘಮ ಅಂತ ಇರುತ್ತೆ. ಸೊ ಸ್ವಲ್ಪ ನಮಗೆ ಅವಾಗಲೇ ಗೊತ್ತಾಗಿರುತ್ತೆ ಇದರ ಒಂದು ಟೇಸ್ಟ್ ಹೇಗೆ ಬಂದಿರುತ್ತೆ ಅಂತ. ಇವಾಗ ನಾವು ಸಾರು ಆಲ್ಮೋಸ್ಟ್ ಆಗಿದೆ. ಆಗ ನಾವು ಇದಕ್ಕೆ ಒಗ್ಗರಣೆ ಕೊಡಬೇಕು. ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣಸಿನಕಾಯಿ ಹಾಗೆ ಕರಿಬೇವನ್ನ ಹಾಕ್ಕೊಳ್ಳೋಣ. ಇದರಲ್ಲಿ ಮುಖ್ಯವಾಗಿ ಕಾಳು ಮೆಣಸು ಹಾಗೆ ಕರಿಬೇವು ಅನ್ನೋದು ಮೇನ್ ಕೆಲಸ ಮಾಡುತ್ತೆ. ಸೊ ಕರಿಬೇವು ಕ್ವಾಂಟಿಟಿ ಹಾಗೆ ಕಾಳು ಮೆಣಸಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ಒಗ್ಗರಣೆನ ಈ ಒಂದು ರಸಮ್ಗೆ ಸೇರಿಸ್ಕೊಂಡ್ರೆ ನಮ್ಮ ಪೆಪ್ಪರ್ ರಸಮ್ ರೆಡಿ ಆಗುತ್ತೆ ಸ್ನೇಹಿತರೆ. ತುಂಬ ಸಿಂಪಲ್ ಆಗಿ ಕೇವಲ 10ರಿಂದ 15 ನಿಮಿಷದಲ್ಲಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ, ರುಚಿ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬರಿಗೂ ಜ್ವರ, ಶೀತ, ಕೆಮ್ಮು, ನೆಗಡಿ ಎಲ್ಲ ಶುರು ಆಗಿಬಿಟ್ಟಿದೆ. ಸೊ ಖಂಡಿತ ಈ ಒಂದು ರಸಮ್ ಖಂಡಿತ ಉಪಯೋಗ ಆಗುತ್ತೆ ನಿಮಗೆ. ಇದನ್ನು ನೀವು ಮಲಗೋಕ್ಕಿಂತ ಮುಂಚೆ 1 ಲೋಟದಷ್ಟು ಕುಡಿದ್ಬಿಡಿ ನೀರಿನ ಜಾಗದಲ್ಲಿ. ಮಕ್ಕಳಿಗೆ ಆದರೆ ನೀವು ಇದನ್ನು 2 ಸ್ಪೂನಷ್ಟು ಕೊಟ್ಟು ಸ್ವಲ್ಪ ಉಗುರು ಬೆಚ್ಚಿನ ನೀರನ್ನು ಕೊಟ್ಬಿಡಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಿಂಪಲ್ ಆಗಿ ಮಾಡ್ಕೋಬೋದು ಅಂತ. ಖಂಡಿತ ನೀವು ಕೂಡ ಟ್ರೈ ಮಾಡಿ. ನಿಮಗೆ ಹೇಗೆ ಬಂತು ಅಂತ ನನಗೆ ಕಾಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸೊ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.